logic gates. Then what is logic gate? Logic gate is an electronic circuit which accepts one or more inputs and gives only one output. These kinds of circuits are called as logic gates. Logic gates are electronic circuits which accepts one or more than one input and gives only one output. These type of circuits are called as logic gates. So, logic gates na navu fundamental components of digital circuits anta heli karithivi. Digital circuits ina fundamental components so logic circuits or logic gates galanta heli karithivi. So, digital circuits andre yavudu barutte hagadre microprocessor, microcontroller, digital devices like camera, mobile, etc. ಇದೆಲ್ಲದನ್ನು ಕೂಡ ನಾವು ಡಿಜಿಟಲ್ ಸರ್ಕ್ಯೂಟ್ಸ್ ಅಂತ ಹೇಳಿ ಕರಿತೀವಿ ಈ ಡಿಜಿಟಲ್ ಸರ್ಕ್ಯೂಟ್ಸ್ ಗಳಲ್ಲಿ ಲಾಜಿಕ್ ಗೇಟ್ಸ್ ಇರುತ್ತೆ ಅಂದ್ರೆ ಫಂಡಮೆಂಟಲ್ ಕಾಂಪೋನೆಂಟ್ ಆಗಿ ಇರುತ್ತೆ ಸೊ ನೌ ಲೆಟ್ ಅಸ್ ಸ್ಟಡಿ ಇನ್ ಡೀಟೇಲ್ ಲಾಜಿಕ್ ಗೇಟ್ಸ್ These logic gates are classified into two types. One is fundamental gates and another one is derived gates. Fundamental gates and derived gates anta eradu tara classification agide. These fundamental gates are again classified into three types. One is not, or, and, capital alle ivirbekidanna fundamental gates are classified into three types. One is not gate, or gate, and gate, and derived gates are also classified into two types. One is universal gates and universal gate and another one is other gates. Derived gates are classified into two types, universal gates and other gates. Universal gates are again classified into two kinds. One is NAND and another one is NOR. And other gates are classified into one is exclusive OR gate and exclusive NOR gate. ಈ ತರ classifications ಆಗಿದೆ okay. Logic gates fundamental component of any digital circuits which accepts one or more than one input and gives only one output. These logic gates are classified into two kinds. One is fundamental gates or basic gate, it is also called as basic gates antanu kuda karithivi. Fundamental gates and another one is derived gates. Fundamental gates are again classified into three types, or there are three basic gates are there. One is not gate, or gate, and gate. And derived gates are classified into two types, universal gates and other gates. Universal gates are classified into NAND gate, NOR gate. Eradu universal gates ide adhe tara. Other than universal gates, there are two gates are there, that is exclusive OR gate and exclusive NOR gate. Now, let us study in detail one by one. In that, very first one is fundamental gates. In that, our first gate is NOT gate. NOT operation andre yenu anta nimige already iga boolean algebra dalli study madidira. NOT gate. NOT gate in a kelsa enu, or what is the function of NOT gate? NOT gate accepts one input and gives one output. Which type of output it will provide? It will give complemented output or inverted output. Complemented output or inverted output na namage kodantadu NOT gate ina kelsa. Hagadre how can we define this NOT gate?
NOT gate is a basic gate which accepts one input and gives one output, which accepts one input and gives one output, or which it is a logic gate or basic gate, it complements the input. Input na complement madate. Hagadre NOT gate ina truth table bariyadadre yav tara. So there is only one input and one output. That output is complemented output. If A is 0, then A bar is 1. If A is 1, then A bar is 0. This will happens in NOT gate. So, NOT gate complements the input or inverts the input. Input na invert madate. So, adrinda idanna naavu complement gate antanu kuda karithivi athava inverter antanu kuda karithivi. There is a symbol for NOT gate. So, illi notation wise alli naavu represent maadta hogtivi. NOT. So, neevu already study maadthiro hage capacitor andre adike adaradanta symbol ide, inductor andre adike adanta on symbol ide, resistor andre adike adanta on symbol ide electronics alli. Likewise, gates na naavu represent maadbekandre each gate has its own notation. That is, for NOT gate we will write like this. So, this is the symbolic representation of NOT gate. That means, if A is the input and output will be A complement. Clear? A is the input and output is A complement. So, this is the representation of NOT gate. Which gate acts as inverter, or which gate is used for complement, or complement ge use madanta gate yavdu hagadre NOT gate. Clear? So, ee tara NOT gate na represent madta hogtivi. Next part is, second gate is AND gate. AND gate. AND operation, logical AND operation nimige already gotagide. Logical AND operation andre enu? It performs Boolean multiplication. Boolean multiplication na maduvantaddu. Hagadre let us write the truth table for this. First input part and another one is output part. How many inputs are required for this? It requires two input, at least two input. So I will consider A and B are input. And what is the output expression for this? Output expression is A dot B. Now, let us write the truth table for this. 0, 0, 0, 1, 1, 0, 1, 1. Ee tara bardidi. A dot B. A dot B indre A multiplication. I mean Boolean multiplication. 0 dot 0 is 0. 0 dot 1 is 0. 1 dot 0 is 0. 1 dot 1 is 1 itself. Hagadre, ee expression yav tara bardidivi artha madkoli illiga. A no uncomplemented format, B no uncomplemented format iddaga matra namige output expression output bartha ide. Therefore, we can write the output expression as A dot B. Clear? So, eradu uncomplemented format is andre eradu 1 1 iddaga namige output 1 bartha irodrinda A dot B na hagde. So, now let us write the logic symbol for this. So, I mean AND gate na baritha irodrinda we will write like this. This is the A and B. Output is A dot B. Clear? This is the output represent, I mean gate representation of AND gate. AND gate in a representation. Suppose I have three inputs. More input ide anta tagolna. Illi nanu erad input on tagondide. Now I will consider three inputs. So those three inputs are A, B, C. Okay? A, B, C are the inputs for the NAND gate. Now, I will write the expression A dot output. I will write A dot B dot C. Yaa kaatharane barkobeku anta nodanante. A 0, B 0, C 0, 0, 0, 1, 0,
1 0 0 1 1 1 0 0 and then 1 1 0 I mean 1 0 1 1 1 0 and at last 1 1 1 ಈ ತರ ಇದೆ. ಸೊ ಹಿಯರ್ ಐ ವಿಲ್ ರೈಟ್ ದಿ ಎಕ್ಸ್ಪ್ರೆಷನ್, ಔಟ್ಪುಟ್ ಎಕ್ಸ್ಪ್ರೆಷನ್ ಫಾರ್ ದಿಸ್. 0 and 0 and 0 is 0, 0 and 0 and 1 is 0 0 0 0 0 at last 1. ಕ್ಲಿಯರ್? ಸೊ ಇಲ್ಲಿ ನೋಡಿ, ಹಾಗಾದರೆ ಔಟ್ಪುಟ್ ಎ ಡಾಟ್ ಬಿ ಡಾಟ್ ಸಿ ಅಂತ ಬರೆದ್ವಿ ಅಂದರೆ ಏನು ಒನ್ ಆಗಿದೆ, ಬಿನೂ ಒನ್ ಆಗಿದೆ, ಸಿನೂ ಒನ್ ಆಗಿದೆ. ಆ ಕೇಸಲ್ಲಿ ಮಾತ್ರ ಔಟ್ಪುಟ್ ಬರ್ತಾ ಇರೋದ್ರಿಂದ ಎ ಡಾಟ್ ಬಿ ಡಾಟ್ ಸಿ ಅಂತ ಬರೆದಿದ್ದೀವಿ. ದೇರ್ಫೋರ್ ದಿ ಸಿಂಬಾಲಿಕ್ ರೆಪ್ರೆಸೆಂಟೇಷನ್ ಆಫ್ ಆ್ಯಂಡ್ ಗೇಟ್ ಫಾರ್ 3 ಇನ್ಪುಟ್ ಈಸ್ ಲೈಕ್ ದಿಸ್ ಎ ಬಿ ಸಿ. ಸೊ ಹಿಯರ್ ಎ ಬಿ ಸಿ ಆರ್ ಇನ್ಪುಟ್ಸ್ ಫಾರ್ ದಿಸ್. ಓಕೆ, ನೌ ಲೆಟ್ ಅಸ್ ರೈಟ್ ದಿ ಫೋರ್ ಇನ್ಪುಟ್. ಫಾರ್ ಫೋರ್ ಇನ್ಪುಟ್ ರೆಪ್ರೆಸೆಂಟೇಷನ್ we need to write just 4 inputs to the AND gate. So this is the 4 input representation: A dot, B dot, C dot, D, and A, B, C, D are inputs for this. So ee tara naavu gates na represent maartta hogta idivi. Therefore for 3 inputs, for 4 inputs, for 2 inputs. Hagadre AND gate ge est input irbeku, at least 2 input must be there. ಸೊ ಒಂದೇ ಇನ್ಪುಟ್ ಬರುವಂಥ ಗೇಟ್ ಯಾವುದು? ಹಾಗಾದರೆ ನಾಟ್ ಗೇಟ್. ನಾಟ್ ಗೇಟಿಗೆ ಓನ್ಲಿ ಒನ್ ಇನ್ಪುಟ್. ಉಳಿದಿರೋಂಥ ಎಲ್ಲ ಗೇಟ್ಸ್ಗಳಿಗೂ ಕೂಡ ಎಷ್ಟು ಇನ್ಪುಟ್ಸ್ ಇರುತ್ತೆ? ಅಟ್ ಲೀಸ್ಟ್ 2 ಇನ್ಪುಟ್ ಶುಡ್ ಬಿ ದೇರ್. ದೇರ್ ಫೋರ್ ದ ಎಕ್ಸ್ಪ್ರೆಷನ್ ಫಾರ್ 3 ಇನ್ಪುಟ್ ಈಸ್ ಎ ಬಿ ಸಿ, 4 ಇನ್ಪುಟ್ ಈಸ್ ಎ ಬಿ ಸಿ ಡಿ, ಆ್ಯಂಡ್ ಫಾರ್ 2 ಇನ್ಪುಟ್ ಎ ಬಿ. ಸೊ ನಾಟ್ ಗೇಟ್ನ ಹಾಗೆ ಆ್ಯಂಡ್ ಗೇಟನ್ನು ಹೇಗೆ ಡಿಫೈನ್ ಮಾಡ್ತೀರಾ? ಆ್ಯಂಡ್ ಗೇಟ್ ಈಸ್ ಎ ಬೇಸಿಕ್ ಗೇಟ್ ಇನ್ ವಿಚ್ ಔಟ್ಪುಟ್ ಈಸ್ ಹೈ ವೆನ್ ಆಲ್ ದ ಇನ್ಪುಟ್ಸ್ ಆರ್ ಹೈ. ಎಲ್ಲ ಇನ್ಪುಟ್ಟು ಹೈ ಆಗಿದ್ರೆ ಏನಾಗಿರುತ್ತೆ? ಔಟ್ಪುಟ್ ಹೈ ಆಗುತ್ತೆ. ನೋಡಿ, ಇಲ್ಲೂ ಕೂಡ 8 ಡಿಫ್ರೆಂಟ್ ಪಾಸಿಬಿಲಿಟೀಸ್ ಇದೆ. 8 ಡಿಫ್ರೆಂಟ್ ಪಾಸಿಬಿಲಿಟೀಸಲ್ಲಿ ಒಂದೇ ಪಾಸಿಬಿಲಿಟೀಸಲ್ಲಿ ಮಾತ್ರ ಔಟ್ಪುಟ್ ಹೈ ಆಗಿದೆ. ಸೊ ದ್ಯಾಟ್ ಔಟ್ಪುಟ್ ಈಸ್ ಹೈ ವೆನ್ ಆಲ್ ದ ಇನ್ಪುಟ್ಸ್ ಆರ್ ಹೈ. ದೀಸ್ ಟೈಪ್ ಆಫ್ ಲಾಜಿಕ್ ಗೇಟ್ಸ್ ಆರ್ ಕಾಲ್ಡ್ ಆಸ್ ಆ್ಯಂಡ್ ಗೇಟ್. ಆ್ಯಂಡ್ ಗೇಟಿನ ಸಿಂಬಾಲಿಕ್ ರೆಪ್ರೆಸೆಂಟೇಷನ್ ತುಂಬಾ ಇಂಪಾರ್ಟೆಂಟ್ ಇದು. ಓಕೆ, ನೌ ಲೆಟ್ ಅಸ್ ಮೂವ್ ಟು ದಿ ನೆಕ್ಸ್ಟ್ ಪಾರ್ಟ್, ದಟ್ ಈಸ್ ಆರ್ ಗೇಟ್. ಲಾಜಿಕಲ್ ಆರ್ ಆಪರೇಷನ್ ನೀವು ಸ್ಟಡಿ ಮಾಡಿದ್ದೀರ ಬೂಲಿಯನ್ ಅಲ್ಜೀಬ್ರದಲ್ಲಿ. ಲಾಜಿಕಲ್ ಆರ್ ಆಪರೇಷನ್ ಅಂದರೆ ಯಾವುದು? ವಿಚ್ ಪರ್ಫಾರ್ಮ್ಸ್, ಇಟ್ ಈಸ್ ಎ ಆಪರೇಷನ್ ಆರ್ ಬೂಲಿಯನ್ ಆಪರೇಷನ್ ವಿಚ್ ಪರ್ಫಾರ್ಮ್ಸ್ ಬೂಲಿಯನ್ ಅಡಿಷನ್. ಯಾವ ಆ ಗೇಟು ಬೂಲಿಯನ್ ಅಡಿಷನ್ನ ಮಾಡುತ್ತೋ ಅದಕ್ಕೆ ನಾವೇನಂತ ಕರಿತೀವಿ? ಲಾಜಿಕಲ್ ಆರ್ ಆಪರೇಷನ್ ಅಥವಾ ಆರ್ ಗೇಟ್ ಅಂತ ಹೇಳಿ ಕರಿತೀವಿ. ಫಸ್ಟ್ ಲೆಟ್ ಅಸ್ ರೈಟ್ ಇಟ್ಸ್ ಟ್ರೂತ್ ಟೇಬಲ್ ಫಾರ್ 2 ಇನ್ಪುಟ್ಸ್. 2 ಇನ್ಪುಟ್ಸಿಗೆ ಬರಿತಾ ಇದ್ದೀನಿ. ಸೊ ಹಿಯರ್ ಇನ್ಪುಟ್ ಆ್ಯಂಡ್ ಹಿಯರ್ ಐ ವಿಲ್ ಕನ್ಸಿಡರ್ ಔಟ್ಪುಟ್ ಎ ಬಿ 0 0 0 1 1 0 1 1. ಓಕೆ, ಸೊ ಇಲ್ಲಿ ಎಕ್ಸ್ಪ್ರೆಷನ್ನ ಎ ಪ್ಲಸ್ ಬಿ ಅಂತ ಬರ್ಕೊತೀನಿ. ಓಕೆ, ಸೊ 0 0 ಇದ್ದಾಗ ಏನು ಬರುತ್ತೆ? 0 0 ಆರ್ 1 is 1 1 ಆರ್ 0 is 1 1 ಆರ್ 1 is 1. ಸೊ ಹಾಗಾದರೆ ಈ ಎಕ್ಸ್ಪ್ರೆಷನ್ ಹೇಗೆ ಬಂತು? ಯಾವುದಾದ್ರೂ ಒಂದು ಇನ್ಪುಟ್ ಹೈ ಇದ್ದರೂ ಕೂಡ ನಮಗೆ ಔಟ್ಪುಟ್ ಹೈ ಬರುತ್ತೆ. ಆದ್ದರಿಂದ ವಿ ವಿಲ್ ರೈಟ್ ಆರ್ ಗೇಟ್ ಈಕ್ವೇಷನ್ ಆಸ್ ಎ ಆರ್ ಬಿ ಈ ಥರ ಬರಿತೀವಿ. ಕ್ಲಿಯರ್? ದಿಸ್ ಈಸ್ ಫಾರ್ 2 ಇನ್ಪುಟ್. ನೌ ಲೆಟ್ ಅಸ್ ರೈಟ್ ದಿ ಸಿಂಬಾಲಿಕ್ ರೆಪ್ರೆಸೆಂಟೇಷನ್ ಆಫ್ ಆರ್ ಗೇಟ್. ಸೊ ದಿಸ್ ಈಸ್ ಎ ಆ್ಯಂಡ್ ಬಿ, ಐ ಮೀನ್ ಎ ಬಿ, ಔಟ್ಪುಟ್ ಈಸ್ ಎ ಆರ್ ಬಿ. ಕ್ಲಿಯರ್? ಗೊತ್ತಾಗ್ತಾ ಇದೆ ಅಲ್ವಾ? ಸಿಂಬಲಲ್ಲಿ ಇಲ್ಲೊಂದು ಸ್ವಲ್ಪ ಕರ್ವಿ ನೇಚರ್ ಇರೋದೆ, ಮತ್ತು ಅದೇ ಥರ ಸ್ವಲ್ಪ ಡೂಮ್ ಶೇಪಲ್ಲಿ ಇದು ಬಂದಿರುತ್ತೆ, ಕೋನ್ ಶೇಪಲ್ಲಿ ಬಂದಿರುತ್ತೆ. ಆ್ಯಂಡ್ ಗೇಟಿಗೂ ಮತ್ತು ಆರ್ ಗೇಟಿಗಿರುವಂಥ ಡಿಫ್ರೆನ್ಸ್. ಸೊ ನಾವು ಲೆಟ್ ಅಸ್ ರೈಟ್ ಟ್ರೂತ್ ಟೇಬಲ್ ಫಾರ್ 3 ಇನ್ಪುಟ್ಸ್. ವಿಲ್ ರೈಟ್ ಹಿಯರ್ ಫಾರ್ 3 ಇನ್ಪುಟ್
A, B, C, output is A plus B plus C. Now, I will write 0, 0, 0, 0, 0, 1, 0, 1, 0, 0, 1, 1, 1, 0, 0, 1, 0, 1, 1, 1, 0, plus 1, 1, 1. Okay? ಈ ಥರ ಬರಿತಾ ಇದೆ. ಔಟ್ಪುಟ್ ಹೇಳಿ ಹಾಗಾದರೆ, 0 ಆರ್ 0 ಆರ್ 0 ಇಸ್ 0, 0 ಆರ್ 0 ಆರ್ 1 ಇಸ್ 1, 1, 1, 1, 1, 1 ಆರ್ 1 ಇಸ್ 1, 1 ಆರ್ 1 ಆರ್ 1 ಇಸ್ 1. ದೇರ್ಫೋರ್ ದಿ ಎಕ್ಸ್ಪ್ರೆಷನ್ ಫಾರ್ ಔಟ್ಪುಟ್ ಈಕ್ವೇಷನ್ ಇನ್ 3 ಇನ್ಪುಟ್ ಈಸ್ ಲೈಕ್ ದಿಸ್. ಐ ಮೀನ್ ಈ ಥರ ಟ್ರೂತ್ ಟೇಬಲ್ನ ಬರಿತೀವಿ. ಸೊ ಅದೇ ಥರ ಇಲ್ಲಿಗ ನಾವೊಂದು ಗೇಟ್ ನ ರೆಪ್ರೆಸೆಂಟ್ ಮಾಡ್ತಾ ಇದ್ದೀವಿ ಫಾರ್ 3 ಇನ್ಪುಟ್ಸ್. 3 ಇನ್ಪುಟ್ಸ್ ಈಗ ಬರೆಯೋದಾದರೆ ಎ ಬಿ ಸಿ ಅಂತ ಹೇಳಿದೆ. ಅದೇ ಥರ ಇಲ್ಲಿ ಎ ಆರ್ ಬಿ ಆರ್ ಸಿ. ಕ್ಲಿಯರ್? ಫಾರ್ 4 ಇನ್ಪುಟ್ಸ್ A, B, C, D. Output is A, R, B, R, C, R, D. ಈ ಥರ ಬರಿತೀವಿ. ಗೇಟ್ಸ್ನ ಈಕ್ವೇಷನ್ಸ್ ಈ ಥರ ಬರ್ಕೊಳ್ತಾ ಹೋಗ್ತೀವಿ. ಅದೇ ಥರ ಗೇಟ್ಸ್ಗಳು ಕೂಡ ಈ ಥರ ಹಾಕ್ತೀವಿ, ಫಾರ್ 2 ಇನ್ಪುಟ್ಸ್, ಫಾರ್ 3 ಇನ್ಪುಟ್ಸ್ ಆ್ಯಂಡ್ ಫಾರ್ 4 ಇನ್ಪುಟ್ಸ್. ದಿಸ್ ಈಸ್ ಲಾಜಿಕಲ್ ಆರ್ ಆಪರೇಷನ್ ಆರ್ ಆರ್ ಗೇಟಿನ ರೆಪ್ರೆಸೆಂಟೇಷನ್. ಸೊ ಫಾರ್ ವಿ ಹ್ಯಾವ್ ಡಿಸ್ಕಸ್ಡ್ 3 fundamental gates. They are logical and logical or logical not operation or not gate galna study madidivi. Now let us study next part is other gates or derived gates na study madanante. So derived gates alli erdu gates na helkondvi, ondu universal gate and another one is other gates anta helidvi. Universal gates andre eno, ಯಾವ್ದು ಯಾವುದು ಯೂನಿವರ್ಸಲ್ ಗೇಟ್ಸ್ ಅಂತ ನೋಡೋಣಂತೆ. ಸೊ ಯೂನಿವರ್ಸಲ್ ಗೇಟ್ಸ್ ಒಳಗೆ ಬರುವಂಥದ್ದು ಫಸ್ಟ್ ಒನ್ ಈಸ್ ನ್ಯಾಂಡ್ ಗೇಟ್. ನ್ಯಾಂಡ್ ಗೇಟನ್ನು ಯೂನಿವರ್ಸಲ್ ಗೇಟ್ ಅಂತ ಹೇಳಿ ಕರಿತೀವಿ. ಸೊ ನ್ಯಾಂಡ್ ಗೇಟನ್ನು ಯೂನಿವರ್ಸಲ್ ಗೇಟ್ ಅಥವಾ ಯೂನಿವರ್ಸಲ್ ಗೇಟ್ ಅಂದರೆ ಏನಂತ ಹೇಳಿದ್ರೆ, ದೀಸ್ ಆರ್ ದಿ ಲಾಜಿಕ್ ಗೇಟ್ಸ್, ಬೈ ಯೂಸಿಂಗ್ ದೀಸ್ ಗೇಟ್ಸ್ ವಿ ಕ್ಯಾನ್ ಡಿಸೈನ್ ಆಲ್ ಅದರ್ ಗೇಟ್ಸ್. ಬೇರೆ ಎಲ್ಲ ಗೇಟ್ಸ್ಗಳನ್ನು ಕೂಡ ನಾವು ಡಿಸೈನ್ ಮಾಡ್ಬೋದು. ಸೊ ಹೇಗೆ ನ್ಯಾಂಡ್ ಗೇಟು ಮತ್ತು ನಾರ್ ಗೇಟನ್ನು ಯೂಸ್ ಮಾಡಿಕೊಂಡು ಬೇರೆ ಅದರ್ ಗೇಟ್ಸ್ನ ಡಿಸೈನ್ ಮಾಡೋದನ್ನು ಲೇಟರ್ ಕ್ಲಾಸಸ್ಸಲ್ಲಿ ನೋಡೋಣಂತೆ. ಸೊ ಫಸ್ಟ್ ಲೆಟಸ್ ರೈಟ್ ನ್ಯಾಂಡ್. ನ್ಯಾಂಡನ್ನು ಹೇಗೆ ರೆಪ್ರೆಸೆಂಟ್ ಮಾಡೋದು ಅಂತ ನೋಡೋಣಂತೆ. ಸೊ ಐ ವಿಲ್ ಕನ್ಸಿಡರ್ ಹಿಯರ್ ಆ್ಯಂಡ್ ಪ್ಲಸ್ ನಾಟ್. ಆ್ಯಂಡ್ ಪ್ಲಸ್ ನಾಟನ್ನು ತಗೊಳ್ತೀನಿ. ಆ್ಯಂಡ್ ಗೇಟ್ ಯಾವ ಥರ ಬರೀತೀರಾ? ಸೊ ಈ ಥರ ಬರೆಯೋದು ಅಲ್ವಾ. ಸೊ ಇದನ್ನೇನು ಮಾಡಿದೆ, ಎ ಬಿ ಅಂತ ಇನ್ಪುಟ್ ಕೊಟ್ಟೆ, ಎ ಡಾಟ್ ಬಿ ಆಯಿತು. ಪ್ಲಸ್ ಇದಕ್ಕೆ ಏನು ಮಾಡ್ತಾ ಇದ್ದೀನಿ ನಾನು, ನಾಟ್ ಅಂತ ಹಾಕಿದೆ. ಸೊ ಇಲ್ಲಿ ಇನ್ಪುಟ್ ಎಷ್ಟಿದೆ? ಎರಡು ಇನ್ಪುಟ್ ಇದೆ. ಬರ್ತಾರೆ ಅಂತ ಔಟ್ಪುಟ್ ಎಷ್ಟಾಗಿದೆ? ಒಂದೇ ಔಟ್ಪುಟ್ ಆಗಿದೆ. ಅದೇ ಥರ ನಾಟ್ ಗೇಟಿಗೆ ಎಷ್ಟು ಇನ್ಪುಟ್ ಬೇಕು? ಅಟ್ಲೀಸ್ಟ್ ಆ್ಯಂಡ್ ಮ್ಯಾಕ್ಸಿಮಮ್ ಓನ್ಲಿ ಒನ್ ಇನ್ಪುಟ್ ಇಟ್ ರಿಕ್ವೈರ್ಸ್. ದೇರ್ಫೋರ್ ಐ ಆಮ್ ಫೀಡಿಂಗ್ ಹಿಯರ್ ಎ ಡಾಟ್ ಬಿ. ವಾಟ್ ವಿಲ್ ಬಿ ದ ಔಟ್ಪುಟ್ ದೆನ್? ವಾಟ್ ಎವರ್ ದ ಇನ್ಪುಟ್ ಇಟ್ ವಿಲ್ ಅಕ್ಸೆಪ್ಟ್, ಇಟ್ ವಿಲ್ ಗಿವ್ಸ್ ದಿ ಕಾಂಪ್ಲಿಮೆಂಟ್ ಆಫ್ ದಟ್ ಇನ್ಪುಟ್, ದಟ್ ಈಸ್ ಇಟ್ ಗಿವ್ಸ್ ಎ ಡಾಟ್ ಬಿ ಹೋಲ್ ಕಾಂಪ್ಲಿಮೆಂಟ್. ದೇರ್ ಫಾರ್ ನಾಟ್ ಗೇಟಿನ ನ್ಯಾಂಡ್ ಗೇಟಿನ ಈಕ್ವೇಶನ್ ಏನಂತ ಆಗುತ್ತೆ? ಎ ಡಾಟ್ ಬಿ ಹೋಲ್ ಕಾಂಪ್ಲಿಮೆಂಟ್ ಅಂತ ಆಗುತ್ತೆ. ಸೊ ನೌ ಲೆಟ್ ಅಸ್ ರೈಟ್ ಇಟ್ಸ್ ಸಿಂಬಲ್ ಫಾರ್ 2 ಇನ್ಪುಟ್. ಸೊ ಹಿಯರ್ ವಾಟ್ ಐ ಡಿಡ್, ಐ ವಿಲ್ ಕನ್ಸಿಡರ್ ಎ ಆ್ಯಂಡ್ ಬಿ. ಎ ಆ್ಯಂಡ್ ಬಿನ ತಗೊಂಡೆ, ಜೊತೆಗೆ ನಾಟ್ ಗೇಟಲ್ಲಿರೋಂಥ ಒಂದು ಬಬಲ್ನ ತೆಗೆದು ಇಲ್ಲಿಗೆ ಹಾಕಿದೆ. Then it becomes NAND gate. Therefore, output expression is A dot B whole complement. Clear? Now, let us write the truth table for this. So, truth table number yadadre, for input and for output. Input part li erdu input na tagolta idini A B, and output expression is A dot B whole complement. 0, 0, 0, 1. 1 0 1 1. ಓಕೆ, ಇಲ್ಲಿ ಆಪರೇಷನ್ ಆಗ್ತಾ ಇರೋದು ಯಾವ ಆಪರೇಷನ್ನು?
and ಮತ್ತೆ ಏನಾಗ್ತಾ ಇದೆ ಕಾಂಪ್ಲಿಮೆಂಟ್ ಆಗ್ತಾ ಇದೆ ನೋಡಿ ಇಲ್ಲಿಗ 0 0 ಕೊಡ್ತೀನಿ 0 0 ಕೊಟ್ಟಾಗ ಔಟ್ಪುಟ್ ಏನಾಗಿರುತ್ತೆ ಅಂಡ್ ಗೇಟ್ ಅಲ್ಲಿ 0 ಆಗಿರುತ್ತೆ ಆ 0 ಅನ್ನು ನಾಟ್ ಗೆ ಕೊಡ್ತಾ ಇದೀನಿ ಅವಾಗ ಏನಾಗುತ್ತೆ ಕಾಂಪ್ಲಿಮೆಂಟ್ ಆಯ್ತು ದೇರ್ಫೋರ್ 1 ನೆಕ್ಸ್ಟ್ 0 1 ಕೊಡ್ತಾ ಇದೀನಿ 0 1 ಕೊಟ್ಟಾಗ ವಾಟ್ ಇಸ್ ದಿ ಔಟ್ಪುಟ್ 0 ಆ 0 ಅನ್ನು ಮತ್ತೆ ನಾಟ್ ಗೆ ಫೀಡ್ ಮಾಡ್ತಾ ಇದೀನಿ ನಾಟ್ ಗೆ 0 ಫೀಡ್ ಮಾಡಿದ್ರೆ ಔಟ್ಪುಟ್ ಏನು ಬರುತ್ತೆ 1 ಬರುತ್ತೆ ನೆಕ್ಸ್ಟ್ 0 1 1 0 ಕೊಡ್ತಾ ಇದೀನಿ 1 0 ಕೊಟ್ಟಾಗ ಏನಾಗುತ್ತೆ ಔಟ್ಪುಟ್ ವಿಲ್ ಬಿ 0 ಈ 0 ಅನ್ನು ಮತ್ತೆ ನಾಟ್ ಗೆ ಕೊಡ್ತಾ ಇದೀನಿ 0 ಕಾಂಪ್ಲಿಮೆಂಟ್ ಆಯ್ತು ಅಂದ್ರೆ 1 ಅಂಡ್ ಅಟ್ ಲಾಸ್ಟ್ 1 1 ನ ಫೀಡ್ ಮಾಡ್ತಾ ಇದೀನಿ 1 1 ಫೀಡ್ ಮಾಡಿದಾಗ ಔಟ್ಪುಟ್ ವಿಲ್ ಬಿ 0 ಐ ಮೀನ್ 1 1 ಫೀಡ್ ಮಾಡಿದಾಗ ಔಟ್ಪುಟ್ ವಿಲ್ ಬಿ 1 ದಟ್ ಔಟ್ಪುಟ್ ವಿಲ್ ಫಿಟ್ ಟು ದಿ ಇನ್ಪುಟ್ ಆಫ್ ದಿ ನಾಟ್ ಗೇಟ್ ನಾಟ್ ಗೇಟ್ ಗೆ 1 ಇನ್ಪುಟ್ ಕೊಟ್ಟರೆ ಔಟ್ಪುಟ್ ಏನಾಗಿರುತ್ತೆ 0 ಆಗಿರುತ್ತೆ ಕ್ಲಿಯರ್ ಇದೆ ಆದ್ರದರ ಇನ್ವರ್ಟ್ ಕಾಣಿಸ್ತಾ ಇದೆ ನಮಗೆ ಅಂಡ್ ಗೇಟ್ ಅನ್ನ ಟ್ರೂ ಟೇಬಲ್ ನ ನೋಡ್ಕೊಳ್ಳಿ ಅಂಡ್ ಗೇಟ್ ಅಲ್ಲಿ ಏನಾಗಿರುತ್ತೆ 0 0 ಗೆ 0 0 1 ಗೆ 1 ಐ ಮೀನ್ 0 1 0 ಗೆ 0 1 1 ಗೆ 0 1 ಆಗಿರುತ್ತೆ ಇಲ್ಲಿ ಅದರ ಇನ್ವರ್ಟ್ ಆಗಿದೆ ದಟ್ ಮೀನ್ಸ್ ನ್ಯಾಂಡ್ ಗೇಟ್ ಕ್ಯಾನ್ ಬಿ ಡಿಫೈನ್ಡ್ ಆಸ್ ಇಟ್ ಈಸ್ ಎ ಲಾಜಿಕ್ ಗೇಟ್ ಆರ್ ಇಟ್ ಈಸ್ ಎ ಯೂನಿವರ್ಸಲ್ ಗೇಟ್ ಇನ್ ವಿಚ್ ಔಟ್ಪುಟ್ ಈಸ್ ಹೈ ವೆನ್ ಎನಿ ಒನ್ ಆಫ್ ದ ಇನ್ಪುಟ್ ಈಸ್ ಲೋ output is high when any one of the input is low these type of gates are called as nand gate adanna naavu nand gate anta heli karithivi and gate ge output is high when all the inputs are high in nand gate output is high when any one of the input is high this type of gates are called as and operation I mean nand operation so adhe tara ತ್ರೀ ಇನ್ಪುಟ್ಸಿಗೆ ಬರೆಯೋದಾದರೆ ವಿ ವಿಲ್ ರೈಟ್ ಲೈಕ್ ದಿಸ್ ಎ ಡಾಟ್ ಬಿ ಡಾಟ್ ಸಿ ಫೋಲ್ ಕಾಂಪ್ಲಿಮೆಂಟ್ ವೇರ್ ಎ ಬಿ ಸಿ ಆರ್ ಇನ್ಪುಟ್ ಸೊ ನಾವು ಲೆಟಸ್ ರೈಟ್ ದಿ ಟ್ರುತ್ ಟೇಬಲ್ ಫಾರ್ ತ್ರೀ ಇನ್ಪುಟ್ಸ್ ಸೊ ಇನ್ಪುಟ್ಸ್ ಎ ಬಿ ಸಿ ಆರ್ ಇನ್ಪುಟ್ 0 0 0 0 0 1 0 1 0 0 1 1 1 0 0 1 0 1 1 1 0 at last 1 1 1 okay and here a dot b dot c whole complement this will be the output okay what is the expression output for this ಆ್ಯಂಡ್ ಗೇಟ್ ನ್ಯಾಂಡ್ ಗೇಟ್ ಇನ್ ಡೆಫಿನೇಷನ್ ರಿಕಾಲ್ ಮಾಡ್ಕೊಳ್ಳಿ ನ್ಯಾಂಡ್ ಗೇಟ್ ಈಸ್ ಎ ಯೂನಿವರ್ಸಲ್ ಗೇಟ್ ಇನ್ ವಿಚ್ ಔಟ್ಪುಟ್ ಈಸ್ ಹೈ ವೆನ್ ಎನಿ ಒನ್ ಆಫ್ ದ ಇನ್ಪುಟ್ ಈಸ್ ಹೈ ಲೋ ಸೊ ಇಲ್ಲಿ ಮೂರು ಲೋ ಆಗಿದ್ದಕ್ಕೆ ಹೈ ಬರುತ್ತೆ ಇಲ್ಲಿ ಯಾವುದೋ ಒಂದು ಎರಡು ಲೋ ಆಯಿತು ಅದೇ ಥರ ಇಲ್ಲೂ ಎರಡು ಇನ್ಪುಟ್ ಲೋ ಆಗಿದ್ದಕ್ಕೆ ಔಟ್ಪುಟ್ ಹೈ ಆಯಿತು ಇಲ್ಲಿ ಒಂದು ಇನ್ಪುಟ್ಟು ಲೋ ಆಗಿದ್ದಕ್ಕೆ ಔಟ್ಪುಟ್ ಹೈ ಆಯಿತು ಲೈಕ್ ವೈಸ್ ಬಟ್ ಫಾರ್ ದಿಸ್ ಝೀರೋ ಕ್ಲಿಯರ್ ಈ ಥರ ನಾವು ನ್ಯಾಂಡ್ ಗೇಟನ್ನು ರೆಪ್ರೆಸೆಂಟ್ ಮಾಡ್ತಾ ಹೋಗ್ತೀವಿ So it is called as universal gate by using this we can design all other gates adrinda universal gates anta heli karithivi likewise if you want to write four input nand gate yav tara bariyodu hagadre so I will write four inputs for that one nand gate so that a b c d a dot b dot c dot d ಹೋಲ್ ಕಾಂಪ್ಲಿಮೆಂಟ್ ಕ್ಲಿಯರ್ ಈ ಥರ ಬರಿತಾ ಹೋಗ್ತೀವಿ ಇದು ನ್ಯಾಂಡ್ ಗೇಟ್ ಆಯಿತು ಅದೇ ಥರ ನೆಕ್ಸ್ಟ್ ಒನ್ ಈಸ್ ನಾರ್ ಗೇಟ್ ಸೊ ನಾರ್ ಗೇಟ್ ಏನಾಗಿರ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ ಹಾಗಾದರೆ ಈಗ ಆ್ಯಂಡ್ ಗೇಟಿನ ಕಾಂಪ್ಲಿಮೆಂಟ್ ಏನಾಯಿತು ನ್ಯಾಂಡ್ ಗೇಟ್ ಆಯಿತು ಆ್ಯಂಡ್ ಗೇಟಿಗೆ ಒಂದು ನಾಟ್ ಗೇಟ್ ಹಾಕಿದ್ರೆ ನ್ಯಾಂಡ್ ಆಯಿತು ಅದೇ ಥರ ಆರ್ ಗೇಟಿಗೆ ಒಂದು ಕಾಂಪ್ಲಿಮೆಂಟ್ ಆರ್ ನಾಟನ್ನು ಹಾಕಿದ್ರೆ ಏನಾಗುತ್ತೆ ನಮಗೆ ನಾರ್ ಗೇಟ್ ಆಗತ್ತೆ So now let us study NOR gate. Okay, NOR gate na hege define madabodu anta nodanante. So NOR gate ge illa nane en tagoltini modlu OR gate na tagonde plus ondu NOT anna hakide. OR mate NOT anna tagondidini. So OR yav tara bariyodu okay and then ಇಲ್ಲಿ ಎ ಬಿ ಆರ್ ಇನ್ಪುಟ್ ಔಟ್ಪುಟ್ ಈಸ್ ಎ ಪ್ಲಸ್ ಬಿ ಎ ಪ್ಲಸ್ ಬಿ
ಅದೇ ಈ ಥರ ನಾಟ್ ಯಾವ ಥರ ಬರಿತೀವಿ ಈ ಥರ ಬರಿತೀವಿ ಸೊ ಇಲ್ಲಿ ಎ ಪ್ಲಸ್ ಬಿನ ಫೀಡ್ ಮಾಡಿದೆ ಬರೋವಂಥದ್ದು ಏನಾಗಿರುತ್ತೆ ಹಾಗಾದರೆ ಎ ಪ್ಲಸ್ ಬಿ ಹೋಲ್ ಕಾಂಪ್ಲಿಮೆಂಟ್ ಆಗಿರುತ್ತೆ ದೇರ್ಫೋರ್ ನಾರ್ ಗೇಟ್ ಕ್ಯಾನ್ ಬಿ ರಿಟರ್ನ್ ಲೈಕ್ ದಿಸ್ ಎ ಬಿ ಔಟ್ಪುಟ್ ಈಸ್ ಎ ಪ್ಲಸ್ ಬಿ ಹೋಲ್ ಕಾಂಪ್ಲಿಮೆಂಟ್ ಕ್ಲಿಯರ್ ಸೊ ಈ ಥರ ಬರಿತೀವಿ ಸೊ ನಾರ್ ಗೇಟ್ ಈಸ್ ರಿಕ್ವೈರ್ಡ್ ಅಟ್ ಲೀಸ್ಟ್ ಟೂ ಇನ್ಪುಟ್ಸ್ ನಾರ್ ಗೇಟಿಗೂ ಕೂಡ ಏನು ಬೇಕು ಅಟ್ ಲೀಸ್ಟ್ ಟೂ ಇನ್ಪುಟ್ಸ್ ಬೇಕು ಬಟ್ ಆಲ್ಸೋ ಇಟ್ ಗಿವ್ಸ್ ಒನ್ ಔಟ್ಪುಟ್ ಓನ್ಲಿ ಲೆಟ್ ಅಸ್ ರೈಟ್ ದಿ ಟ್ರುತ್ ಟೇಬಲ್ ಫಾರ್ ದಿಸ್ ಫಾರ್ ದಟ್ ವಿ ನೀಡ್ ಇನ್ಪುಟ್ ಆ್ಯಂಡ್ ಔಟ್ಪುಟ್ A, B are input, A plus B whole complement, okay, 0, 0, 0, 1, 1, 0, 1, 1, 0 or 0 is what, 0 or 0 ಮಾಡಿದ್ರೆ ಏನಾಗುತ್ತೆ ನಮಗೆ 0 itself, 0 or 0 is 0, ಆ 0 ನ ಇದಕ್ಕೆ ಫೀಡ್ ಮಾಡ್ತಾ ಇದ್ದೀನಿ ನಾಟ್ ಈಗ 0 ಫೀಡ್ ಮಾಡಿದ್ರೆ ಬರೋಂಥದ್ದು ಏನಾಗಿರುತ್ತೆ 1 ಆಗಿರುತ್ತೆ ಓಕೆ ಅದೇ ಥರ ಝೀರೋ ಮತ್ತು ಒನ್ ಕೊಡ್ತಾ ಇದ್ದೀನಿ ಝೀರೋ ಒನ್ ಅವ್ರಿಗೆ ಕೊಟ್ಟರೆ ಏನಾಗುತ್ತೆ ಒನ್ ಬರುತ್ತೆ ಆ ಒನ್ನನ್ನು ಮತ್ತೆ ನಾಟಿಗೆ ಕೊಡ್ತಾ ಇದ್ದೀನಿ ನಾಟಿಗೆ ಒನ್ ಕೊಟ್ಟರೆ ಔಟ್ಪುಟ್ ಏನಾಗುತ್ತೆ ಝೀರೋ ಆಗುತ್ತೆ ಝಿ ಆ್ಯಂಡ್ ಒನ್ ಆರ್ ಝೀರೋ ಒನ್ ಆರ್ ಝೀರೋ ಕೊಡ್ತಾ ಇದ್ದೀನಿ ಔಟ್ಪುಟ್ ವಿಲ್ ಬಿ ಒನ್ ಈ ಒನ್ನನ್ನು ನಾಟಿಗೆ ಕೊಟ್ಟರೆ ಏನಾಗುತ್ತೆ ಅಗೇನ್ ಝೀರೋ ಆಗುತ್ತೆ ಮತ್ತು ಒನ್ ಆರ್ ಒನ್ ಈಸ್ ಒನ್ ಒನ್ನನ್ನು ನಾಟಿಗೆ ಫೀಡ್ ಮಾಡಿದ್ರೆ ಏನಾಗುತ್ತೆ ಔಟ್ಪುಟ್ ವಿಲ್ ಬಿ ಝೀರೋ ಈ ಥರ ಬರುತ್ತೆ ಹಾಗಾದರೆ ನಾರ್ ಗೇಟನ್ನು ಡಿಫೈನ್ ಮಾಡ್ಬೋದಾ ನಾರ್ ಗೇಟ್ ಈಸ್ ಎ ಯೂನಿವರ್ಸಲ್ ಗೇಟ್ ಇನ್ ವಿಚ್ ಔಟ್ಪುಟ್ ಈಸ್ ಹೈ ವೆನ್ ಆಲ್ ದ ಇನ್ಪುಟ್ಸ್ ಆರ್ ಲೋ ಔಟ್ಪುಟ್ ಈಸ್ ಹೈ ವೆನ್ ಆಲ್ ದ ಇನ್ಪುಟ್ಸ್ ಆರ್ ಲೋ ಆರ್ ಗೇಟನ್ನು ಯಾವ ಥರ ಡಿಫೈನ್ ಮಾಡ್ತಿದ್ವಿ ಆರ್ ಗೇಟ್ ಈಸ್ ಎ ಫಂಡಮೆಂಟಲ್ ಗೇಟ್ ಇನ್ ವಿಚ್ ಔಟ್ಪುಟ್ ಈಸ್ ಹೈ ವೆನ್ ಎನಿ ಒನ್ ಆಫ್ ದ ಇನ್ಪುಟ್ ಈಸ್ ಹೈ ಔಟ್ಪುಟ್ ಈಸ್ ಹೈ ಅಲ್ಲಿ ಇದಿಷ್ಟು ಪಾರ್ಟ್ ಹೈ ಬಂದಿರುತ್ತೆ ಯಾವ ಕೇಸಲ್ಲಿ ಯಾವುದಾದ್ರು ಒಂದು ಇನ್ಪುಟ್ ಹೈ ಇದ್ರೂ ಔಟ್ಪುಟ್ ಏನಾಗಿರುತ್ತೆ ಹೈ ಆಗಿರುತ್ತೆ ಬಟ್ ನಾರ್ ಗೇಟಲ್ಲಿ ಏನಾಗುತ್ತೆ ಔಟ್ಪುಟ್ ಈಸ್ ಹೈ ವೆನ್ ಆಲ್ ದ ಇನ್ಪುಟ್ಸ್ ಆರ್ ಲೋ ದೀಸ್ ಟೈಪ್ ಆಫ್ ಗೇಟ್ಸ್ ಆರ್ ಕಾಲ್ಡ್ ಆಸ್ ನಾರ್ ಗೇಟ್ ಸೊ ನೌ ಲೆಟ್ ಅಸ್ ರೈಟ್ ದಿ ಟ್ರುತ್ ಟೇಬಲ್ ಫಾರ್ ತ್ರೀ ಇನ್ಪುಟ್ ಸೊ ತ್ರೀ ಇನ್ಪುಟಿಗೆ ಬರೆಯೋದಾದರೆ ಲೆಟ್ ಅಸ್ ಕನ್ಸಿಡರ್ ಇನ್ಪುಟ್ ಪಾರ್ಟ್ ಆಸ್ ವೆಲ್ ಆಸ್ ಔಟ್ಪುಟ್ ಪಾರ್ಟ್ ಸೊ ಇನ್ಪುಟಲ್ಲಿ ನಾನು ತ್ರೀ ಇನ್ಪುಟ್ಸ್ನ ಕನ್ಸಿಡರೇಷನ್ ತೊಗೊಳ್ತಾ ಇದ್ದೀನಿ ದೇ ಆರ್ ಐ ಮೀನ್ ಎ ಬಿ ಸಿ ಆ್ಯಂಡ್ ಔಟ್ಪುಟ್ ಎಕ್ಸ್ಪ್ರೆಷನ್ ಈಸ್ ಎ ಪ್ಲಸ್ ಬಿ ಪ್ಲಸ್ ಸಿ ಹೋಲ್ ಕಾಂಪ್ಲಿಮೆಂಟ್ ಸೊ ಯಾಕೆ ಹೋಲ್ ಕಾಂಪ್ಲಿಮೆಂಟ್ ಹಾಕಿದೆ ಗೊತ್ತಾಗಿದೆ ಅಲ್ವಾ ಆರಿನ ಈಕ್ವೇಶನ್ ಏನು ಬರುತ್ತೋ ಅದಕ್ಕೆ ನಾಟ್ ಮಾಡಿದಾಗ ಕಾಂಪ್ಲಿಮೆಂಟ್ ಎಲ್ಲದಕ್ಕೂ ಕೂಡ ಅಪ್ಲಿಕೇಬಲ್ ಆಗುತ್ತೆ ಝೀರೋ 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 ಒನ್ ಝೀರೋ ಒನ್ ಝೀರೋ ಝೀರೋ ಒನ್ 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 ಝೀರೋ ಝೀರೋ ಒನ್ ಝೀರೋ ಒನ್ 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 ಝೀರೋ ಅಟ್ ಲಾಸ್ಟ್ ಒನ್ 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 ಕ್ಲಿಯರ್ ನೌ ಝೀರೋ ಆರ್ ಝೀರೋ ಆರ್ ಝೀರೋ ನಾರ್ ಝೀರೋ ನಾರ್ ಝೀರೋ ಈಸ್ ಒನ್ ರಿಮೈನಿಂಗ್ ಥಿಂಗ್ಸ್ ಶುಡ್ ಬಿ ಝೀರೋ ಕ್ಲಿಯರ್ ಆಗ್ತಾ ಇದೆಯಾ ಸೊ ಯಾವುದಾದ್ರೂ ಒಂದು ಇನ್ಪುಟ್ ಹೈ ಆದರೆ ಏನಾಗುತ್ತೆ ಔಟ್ಪುಟ್ ಲೋ ಆಗುತ್ತೆ ಎಲ್ಲ ಇನ್ಪುಟ್ ಲೋ ಇದ್ದಾಗ ಔಟ್ಪುಟ್ ಏನಾಗುತ್ತೆ ಹೈ ಆಗುತ್ತೆ ಇದು ನಾರ್ ಗೇಟಿನ ರೆಪ್ರೆಸೆಂಟೇಷನ್ ಫಾರ್ ತ್ರೀ ಇನ್ಪುಟ್ಸ್ ವಿ ವಿಲ್ ರೈಟ್ ಲೈಕ್ ದಿಸ್ ಎ ಬಿ ಸಿ ಎ ಪ್ಲಸ್ ಬಿ ಪ್ಲಸ್ ಸಿ ಹೋಲ್ ಕಾಂಪ್ಲಿಮೆಂಟ್ ಲೈಕ್ ವೈಸ್ ಎ ಬಿ ಸಿ ಡಿ ಓಕೆ ಎ ಬಿ ಸಿ ಡಿ ಫಾರ್ ದಿಸ್ ಎ ಪ್ಲಸ್ ಬಿ ಪ್ಲಸ್ ಸಿ ಪ್ಲಸ್ ಡಿ ಹೋಲ್ ಕಾಂಪ್ಲಿಮೆಂಟ್ ಸೊ ಈ ಥರ ಬರುತ್ತೆ ಸೊ ಈ ಥರ ಈಕ್ವೆಷನ್ ಫಾರ್ ಫೋರ್ ಇನ್ಪುಟ್ ಫಾರ್ ತ್ರೀ ಇನ್ಪುಟ್ ಆ್ಯಂಡ್ ಫಾರ್ ಟೂ ಇನ್ಪುಟ್ ಸೊ ದಿಸ್ ಈಸ್ ನಾರ್ ಗೇಟ್ ರೆಪ್ರೆಸೆಂಟೇಷನ್ ನಾರ್ ಗೇಟ್ ಈಸ್ ಎ ಯೂನಿವರ್ಸಲ್ ಗೇಟ್ ಇನ್ ವಿಚ್ ಔಟ್ಪುಟ್ ಈಸ್ ಹೈ ವೆನ್ ಆಲ್ ದ ಇನ್ಪುಟ್ಸ್ ಆರ್ ಲೋ ಕ್ಲಿಯರ್
So, now let us move to the other types of gate, that is called exclusive OR gate, and another one is exclusive NOR gate. So, exclusive OR mathe exclusive NOR eradu on solpa difference barate andre yavadakke NOR gate compare madidre on chooru difference barate. Exclusive or simply we can call it as XOR gate anta heli karithivi. So, idara representation athwa truth table na modlu nan barkonbidtini. So, input and it is output. So, there are two inputs are there, A, B, 0, 0, 0, 1, 1, 0, 1, 1. Okay. So, I will write like this, 0 XOR 0 is 0, 0 XOR 1 is 1, 1 XOR 0 is 1, 1 XOR 1 is 0. Ee tara barita idini. Kanustha idalva? Clear agidya? Hagadre idakke equation yav tara barate nodi. Yava case alli output 1 idiyo aa inputs galna barkolnante. That is A bar dot B, A bar dot B plus A B bar. A bar dot B plus A B bar. Yalli iratto a part alli matra output high agide. So, innond sathi heltini nannu min term alli represent maadta idini idanna. A bar dot B. A bar nodi A bar andre 0 dot B operation enagide 1 agide adrinda uncomplemented allide plus A B bar ಎಲ್ಲಿ ಇರುತ್ತೋ ಆ ಪಾರ್ಟ್ ಅಲ್ಲಿ ಮಾತ್ರ 1 ಇದೆ ಅದರಿಂದ ಇದರ ಈಕ್ವೇಷನ್ ಈ ತರ ಬರುತ್ತೆ ಇನ್ನೊಂದು ರೆಪ್ರೆಸೆಂಟೇಷನ್ ಬರೆಯೋದಾದರೆ A XOR B ಅಂತ ಹೇಳಿ ಈ ತರ ಬರೀತೀವಿ ಸೊ ಅದೇ ತರ ಇನ್ನೊಂದು ಇನ್ಪುಟ್ ಟ್ರೂ ಟೇಬಲ್ ನ ಬರೀತೀನಿ ನಾನು ಡೆಫಿನಿಷನ್ಸ್ ನ ಈಜಿಯಾಗಿ ಅರ್ಥ ಮಾಡ್ಕೋಬೇಕು ಅಂದ್ರೆ ಇನ್ನೊಂದು ಟ್ರೂ ಟೇಬಲ್ ನ ಬರೀತೀನಿ ಇನ್ಪುಟ್ ಅಂಡ್ ಔಟ್ಪುಟ್ ಓಕೆ So, here I will consider three inputs are A, B, C, 0, 0, 0, 0, 0, 1, 0, 1, 0, 0, 1, 1, 1, 0, 0, 1, 0, 1, 1, 1, 0, at last 1, 1, 1. ಈ ತರ ತಗೊಂಡಿದ್ದೀನಿ ಓಕೆ ಸೊ ನೌ ಐ ವಿಲ್ ರೈಟ್ ದಿ ಔಟ್ಪುಟ್ 0, ಹಿಯರ್ 1, ಹಿಯರ್ 1, here 0, here 1, here 0, here 0, here 1. ಈ ತರ ಬರ್ಕೊಂಡೆ ಯಾಕೆ ಈ ತರ ಬರ್ಕೊಂಡೆ ಅಂತಂದ್ರೆ ಐ ವಿಲ್ ಟೆಲ್ ದಿ ಡೆಫಿನೇಷನ್ ನೌ ಎಕ್ಸಾರ್ ಗೇಟ್ ಇಸ್ ಎ ಲಾಜಿಕ್ ಗೇಟ್ ಇನ್ ವಿಚ್ ಔಟ್ಪುಟ್ ಈಸ್ ಹೈ ವೆನ್ ಆಡ್ ನಂಬರ್ ಆಫ್ ಇನ್ಪುಟ್ಸ್ ಆರ್ ಹೈ ಇನ್ನೊಂದು ಸತಿ ಕ್ಲಿಯರ್ ಆಗಿ ಕೇಳಿಸ್ಕೊಳ್ಳಿ ಔಟ್ಪುಟ್ ಈಸ್ ಹೈ ವೆನ್ ಆಡ್ ನಂಬರ್ ಆಫ್ ಇನ್ಪುಟ್ಸ್ ಆರ್ ಹೈ ದೋಸ್ ಟೈಪ್ ಆಫ್ ಗೇಟ್ಸ್ ಆರ್ ಕಾಲ್ಡ್ ಆಸ್ ಎಕ್ಸ್ಕ್ಲೂಸಿವ್ ಆರ್ ಗೇಟ್ ಹೇಗೆ ಹಾಗಾದ್ರೆ ಇಲ್ಲಿ ಎಷ್ಟು ಇನ್ಪುಟ್ ಹೈ ಆಗಿದೆ ಝೀರೋ ಝೀರೋ ಟು ಬಿ ಕನ್ಸಿಡರ್ಡ್ ಆಸ್ ಈವನ್ ನಂಬರ್ ಹೆನ್ಸ್ ಇಟ್ ಈಸ್ ಔಟ್ಪುಟ್ ಈಸ್ ಝೀರೋ ಹಿಯರ್ ತ್ರೀ ಇನ್ಪುಟ್ಸ್ ಅಲ್ಲಿ ಒಂದು ಇನ್ಪುಟ್ ಮಾತ್ರ ಹೈ ಆಗಿದೆ So, 1 to be considered as odd number, hence output is high. Here also only one output input is high, hence output is high. Here 2 inputs are high, 2 inputs high did ken aitu output low aitu. Here again 1 input is high, hence output is high. 2 inputs are high, so that output is low. 2 inputs are high, output is low. 3 inputs are high, hence output is high. Hence, exclusive OR gate is a logic gate in which output is high when odd number of inputs are high. So, odd number input high iradike enagide output high agide. So, idanna naavu exclusive OR ina symbol anta heli karithivi. So, two input ina representation madadadre symbolic representation is like this. ಸೊ ಆರ್ ಗೇಟಿಗೆ ಇನ್ನೊಂದಿಲ್ಲಿ ಕರ್ವ್ ಶೇಪ್ ಬರುತ್ತೆ ಇದನ್ನು ನಾವು ಎಕ್ಸ್ಕ್ಲೂಸಿವ್ ಆರ್ ಗೇಟ್ ಅಂತ ಹೇಳಿ ಕರಿತೀವಿ ಅದೇ ಥರ ತ್ರೀ ಇನ್ಪುಟ್ಸಿಗೆ ಬರೆಯೋದಾದರೆ
So we will consider three input XOR gate A, B, C. A XOR B XOR C. For four input, same. Just number of input should be increase. A B C D. Therefore, A XOR B XOR C XOR D. ಈ ತರ ಬರಿತೀವಿ. ಕ್ಲಿಯರ್ ಆಗ್ತಾ ಇದೆಯಾ? ಎಕ್ಸ್ಕ್ಲೂಸಿವ್ ಆರ್ ಗೇಟ್ ಈಸ್ ಎ ಲಾಜಿಕ್ ಗೇಟ್ ಇನ್ ವಿಚ್ ಔಟ್ಪುಟ್ ಈಸ್ ಹೈ ವೆನ್ ಆಡ್ ನಂಬರ್ ಆಫ್ ಇನ್ಪುಟ್ಸ್ ಆರ್ ಹೈ. ನೆಕ್ಸ್ಟ್ ಪಾರ್ಟ್ ಈಸ್ ಎಕ್ಸ್ಕ್ಲೂಸಿವ್ ನಾರ್ ಗೇಟ್ ಆರ್ ಸಿಂಪ್ಲಿ ವಿ ಕ್ಯಾನ್ ಕಾಲ್ ಇಟ್ ಈಸ್ ಆಸ್ ಎಕ್ಸ್ನಾರ್ ಗೇಟ್. ಎಕ್ಸ್ನಾರ್ ಗೇಟ್ ಹೇಗಿರತ್ತೆ ಅಂತ ನೋಡೋಣ ಅಂತ ಹಾಗಾದ್ರೆ. ಸೊ ಎಕ್ಸ್ನಾರ್ ಏನಾಗಿರ್ಬೋದು ಹಾಗಾದರೆ ಇದರ ಕಾಂಪ್ಲಿಮೆಂಟ್ ಆಗಿರತ್ತೆ. ಅಂದರೆ ಎಲ್ಲಿ ಇಲ್ಲಿ ಜೀರೋ ಬಂದಿರುತ್ತೋ ಅಲ್ಲಿ ಒನ್ ಬರುತ್ತೆ, ಎಲ್ಲಿ ಒನ್ ಬಂದಿರುತ್ತೋ ಅಲ್ಲಿ ಜೀರೋ ಆಗುತ್ತೆ. ಯಾಕೆಂದರೆ ಎಕ್ಸಾರಿಗೆ ಒಂದು ನಾಟ್ ಗೇಟನ್ನು ಹಾಕಿದ್ರೆ ಎಕ್ಸಾರಿಗೆ ಒಂದು ನಾಟ್ ಗೇಟ್ ಹಾಕಿದ್ರೆ ಎಕ್ಸ್ನಾರ್ ಬರುತ್ತೆ. ಸೊ ಅದು ಹೇಗೆ ಅಂತ ನೋಡೋಣಂತೆ. ಸೊ ಐ ವಿಲ್ ರೈಟ್ ಎಕ್ಸ್ಕ್ಲೂಸಿವ್ ನಾರ್ ಆರ್ ಸಿಂಪ್ಲಿ ವಿ ಕ್ಯಾನ್ ಕಾಲ್ ಇಟ್ ಆಸ್ ಎಕ್ಸ್ನಾರ್. ಸೊ ಐ ವಿಲ್ ರೈಟ್ ದಿ ಫಸ್ಟ್ ಟ್ರೂತ್ ಟೇಬಲ್. Let us write A and B are input and I will write the output expression later. 0 0 0 1 1 0 1 1 ಈ ಥರ ಇದೆ. ಸೊ ಇಲ್ಲಿ ಬರೆಯೋದಾದರೆ ಹಾಗಾದರೆ ಝೀರೋ ನಾ ಎಕ್ಸ್ನಾರ್ ಝೀರೋ ಈಸ್ ಐ ಮೀನ್ 1 0 0 1. ಅದ್ರದ್ದು ಕಾಂಪ್ಲಿಮೆಂಟ್ ಬಂದಿದೆ ಅಲ್ವಾ? ಈಗ ಹಿಂದಿನ ಎಕ್ಸ್ಕ್ಲೂಸಿವ್ ಆರಿನ ಕಾಂಪ್ಲಿಮೆಂಟ್ ಇಲ್ಲಿ ನಮಗೆ ಬಂದಿದೆ. ಈಗ ದೇರ್ಫೋರ್ ಐ ವಿಲ್ ರೈಟ್ ದಿ ಎಕ್ಸ್ಪ್ರೆಷನ್. ನೋಡಿ, ಇಲ್ಲಿ ಎನು ಝೀರೋ ಆಗಿದೆ, ಬಿನೂ ಝೀರೋ ಆದಾಗ ಔಟ್ಪುಟ್ 1 ಬಂದಿದೆ. ದೇರ್ಫೋರ್ ಐ ವಿಲ್ ರೈಟ್ ಎ ಬಾರ್ ಬಿ ಬಾರ್ ಪ್ಲಸ್ ಎನು 1 ಆಗಿದೆ ಜೊತೆಗೆ ಬಿನೂ 1 ಆಗಿದೆ ಅಂತ ಕೇಸಲ್ಲಿ ಬಂದಿದೆ ಔಟ್ಪುಟ್ಟು. ಆದ್ದರಿಂದ ಎ ಬಾರ್ ಬಿ ಬಾರ್ ಪ್ಲಸ್ ಎ ಬಿ. ಸೊ ಇದನ್ನು ಹೀಗೂ ಬರೀಬೋದು ಅಥವಾ ಎ ಎಕ್ಸಾರ್ ಬಿ ಹೋಲ್ ಕಾಂಪ್ಲಿಮೆಂಟ್ ಈ ಥರ ಬರಿಬೋದು. ಸೊ ಅದೇ ಥರ ಐ ವಿಲ್ ರೈಟ್ ಫಾರ್ ತ್ರೀ ಇನ್ಪುಟ್. ತ್ರೀ ಇನ್ಪುಟ್ಟಿಗೆ ಬರೆಯೋದಾದರೆ ಎ ಬಿ ಸಿ ಅಂತ ಮೂರು ಇನ್ಪುಟ್ ಇದೆ ನನ್ನ ಹತ್ರ. ಐ ವಿಲ್ ರೈಟ್ ದಿ ಎಕ್ಸ್ಪ್ರೆಷನ್ ಫಾರ್ ದಿಸ್ ಎ ಎಕ್ಸಾರ್ ಬಿ ಎಕ್ಸಾರ್ ಸಿ ಹೋಲ್ ಕಾಂಪ್ಲಿಮೆಂಟ್. ಓಕೆ, ನೆಕ್ಸ್ಟ್ ಈಸ್ ಝೀರೋ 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 ಒನ್ ಝೀರೋ ಒನ್ ಝೀರೋ ಝೀರೋ ಒನ್ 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 ಝೀರೋ ಝೀರೋ ಒನ್ ಝೀರೋ ಒನ್ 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 ಝೀರೋ ಒನ್ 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 ಈ ಥರ ಇದೆ. ಓಕೆ, ನಾವು ಡೆಫಿನಿಷನ್ಸ್ ವೈಸ್ ನೋಡೋದಾದರೆ ಇಲ್ಲಿ ನಾನೇನು ಬರಿತೀನಿ? ಒನ್ ಬರಿತೀನಿ, ಇಲ್ಲಿ ಝೀರೋ ಬರಿತೀನಿ, ಇಲ್ಲೂ ಝೀರೋ ಬರಿತೀನಿ, ಇಲ್ಲಿ ಒನ್ ಬರಿತೀನಿ, ಇಲ್ಲಿ ಝೀರೋ ಬರಿತೀನಿ, ಇಲ್ಲಿ ಒನ್ ಬರಿತೀನಿ, ಇಲ್ಲೂ ಒನ್ ಬರಿತೀನಿ, ಇಲ್ಲಿ ಝೀರೋ ಬರಿತೀನಿ. ಹಾಗಾದರೆ ಹೇಗೆ ಡಿಫೈನ್ ಮಾಡ್ಬೋದು ಇದನ್ನು? ಇಟ್ ಈಸ್ ಎ ಲಾಜಿಕ್ ಗೇಟ್ ಇನ್ ವಿಚ್ ಔಟ್ಪುಟ್ ಈಸ್ ಹೈ ವೆನ್ ಈವನ್ ನಂಬರ್ ಆಫ್ ಇನ್ಪುಟ್ಸ್ ಆರ್ ಹೈ. ಝೀರೋ ಟು ಬಿ ಕನ್ಸಿಡರ್ಡ್ ಆಸ್, ಇಲ್ಲಿ ಎಷ್ಟು ಇನ್ಪುಟ್ ಹೈ ಆಗಿದೆ? ಝೀರೋ. ಝೀರೋ ಟು ಬಿ ಕನ್ಸಿಡರ್ಡ್ ಆಸ್ ಈವನ್ ನಂಬರ್. ಸೊ ಈವನ್ ನಂಬರ್ ಆಫ್ ಇನ್ಪುಟ್ಸ್ ಆರ್ ಹೈ, ದೆನ್ ಔಟ್ಪುಟ್ ಈಸ್ ಹೈ. ಸೊ ಇಲ್ಲಿ ಒಂದು ಆಗಿರೋದ್ರಿಂದ ಔಟ್ಪುಟ್ ಲೋ ಆಯಿತು, ಇಲ್ಲಿ ಒಂದು ಆಗಿರೋದ್ರಿಂದ ಔಟ್ಪುಟ್ ಲೋ ಆಯಿತು, ಇಲ್ಲಿ ಎರಡು ಇನ್ಪುಟ್ ಹೈ ಆಗಿರೋದ್ರಿಂದ ಔಟ್ಪುಟ್ ಏನಾಯಿತು? ಹೈ ಆಯಿತು. ಇಲ್ಲಿ 1, ಇಲ್ಲಿ 2, ಇಲ್ಲೂ 2 ಅಗೇನ್, ಸೊ ದ್ಯಾಟ್ ಇವೆರಡು 1, ಬಟ್ ಇಲ್ಲಿ 1, ಇಲ್ಲಿ 3 ಆಗಿರೋದ್ರಿಂದ ಇವೆರಡು 0 ಆಯಿತು. ಸೊ ದ್ಯಾಟ್ ಎಕ್ಸ್ಕ್ಲೂಸಿವ್ ನಾರ್ ಗೇಟ್ ಈಸ್ ಎ ಲಾಜಿಕ್ ಗೇಟ್ ಇನ್ ವಿಚ್ ಔಟ್ಪುಟ್ ಈಸ್ ಹೈ ವೆನ್ ಈವನ್ ನಂಬರ್ ಆಫ್ ಇನ್ಪುಟ್ಸ್ ಆರ್ ಹೈ, ಆವಾಗ ಔಟ್ಪುಟ್ ಹೈ ಆಗಿರುತ್ತೆ. ಸೊ ನಾವು ಲೆಟ್ ಅಸ್ ರೈಟ್ ದಿ ಸಿಂಬಾಲಿಕ್ ರೆಪ್ರೆಸೆಂಟೇಷನ್ ಫಾರ್ ದಿಸ್. ಸೊ ಇದಕ್ಕೆ ನಾವು ಒಂದು ಆರ್ ಗೇಟನ್ನು ತಗೊಂಡೆ, ಐ ಮೀನ್ ಎಕ್ಸ್ನಾರ್ನ ತಗೊಂಡೆ, ಅದಕ್ಕೆ ಒಂದು ನಾಟನ್ನು ಹಾಕಿದೆ, ದಟ್ ಈಸ್ ಎ ಎಕ್ಸಾರ್ ಬಿ ಹೋಲ್ ಕಾಂಪ್ಲಿಮೆಂಟ್. ಲೈಕ್ ವೈಸ್ ಫಾರ್ ತ್ರೀ ಇನ್ಪುಟ್ ಐ ವಿಲ್ ರೈಟ್ ಲೈಕ್ ದಿಸ್ ಎ ಬಿ ಸಿ ಎ ಎಕ್ಸಾರ್ ಬಿ ಎಕ್ಸಾರ್ ಸಿ ಹೋಲ್ ಕಾಂಪ್ಲಿಮೆಂಟ್. ಫಾರ್ ತ್ರೀ ಇನ್ಪುಟ್ಸ್ ಆಸ್ ವೆಲ್ ಆಸ್ ಫಾರ್ ಫೋರ್ ಇನ್ಪುಟ್ಸ್ ವಿ ವಿಲ್ ರೈಟ್ ಲೈಕ್ ದಿಸ್.
okay, A, B, C, D, A, B, C, D, whole complement. So, ಈ ತರ ರೆಪ್ರೆಸೆಂಟೇಷನ್ ಮಾಡ್ತಾ ಹೋಗ್ತೀವಿ. ಕ್ಲಿಯರ್? ಸೊ ಇದು ಎಕ್ಸ್ಕ್ಲೂಸಿವ್ ನಾರ್ ಗೇಟ್. ಸೊ ನಾವು ಲೆಟ್ ಅಸ್ ರೈಟ್ ಒನ್ ಬೈ ಒನ್ ಇನ್ ವಿತ್ ಇಟ್ಸ್ ಡಯಾಗ್ರಾಮ್ ಆಸ್ ವೆಲ್ ಆಸ್ ಇಟ್ಸ್ ಡೆಫಿನೇಷನ್. ಸೊ ಫಸ್ಟ್ ಆ್ಯಂಡ್ ಇಂಪಾರ್ಟೆಂಟ್ ಒನ್ ಈಸ್ ನಾಟ್ ಗೇಟ್. ನಾಟ್ ಗೇಟಿನ ಸಿಂಬಲ್ ಯಾವ ಥರ ಬರೆಯೋಣ? So not gate. So I will write here. First is not. So not in a representation yav tara hige a complement. Ade tara and in a representation a b. ಅದೇ ಥರ ಆರ್ ಇನ್ ಅ ರೆಪ್ರೆಸೆಂಟೇಷನ್. ಓಕೆ, ನೆಕ್ಸ್ಟ್ ಪಾರ್ಟ್ ಈಸ್ ಯೂನಿವರ್ಸಲ್ ಗೇಟ್ ಇನ್ ದಟ್ ನ್ಯಾಂಡ್. ನ್ಯಾಂಡ್ ಇನ್ ಅ ರೆಪ್ರೆಸೆಂಟೇಷನ್. ಸೊ ಈ ಥರ ಬರುತ್ತೆ ಎ ಬಿ, ಇದು ಎ ಡಾಟ್ ಬಿ ಹೋಲ್ ಕಾಂಪ್ಲಿಮೆಂಟ್. ನಾರ್ ಇಂದು ಬರೆಯೋದಾದರೆ, ಸೊ ವೆರಿ ಸಿಂಪಲ್, ಫಸ್ಟ್ ರೈಟ್ ದಿ ಆರ್ ಗೇಟ್ ಆ್ಯಂಡ್ ಪುಟ್ ಆನ್ ಬಬಲ್, ದೆನ್ ಇಟ್ ಈಸ್ ಕಾಲ್ಡ್ ಆ್ಯಸ್ ನಾರ್ ಗೇಟ್. ಆ್ಯಂಡ್ ನೆಕ್ಸ್ಟ್ ಪಾರ್ಟ್ ಈಸ್ ಎಕ್ಸ್ಕ್ಲೂಸಿವ್ ಆರ್ ಗೇಟ್ ಆರ್ ಎಕ್ಸಾರ್ ಗೇಟ್ನ ಬರೆಯೋದಾದರೆ, ಎಕ್ಸಾರ್ ಬಿ, ಅದೇ ಥರ ಎಕ್ಸ್ಕ್ಲೂಸಿವ್ ನಾರ್ ಗೇಟ್. ಹೋಲ್ ಕಾಂಪ್ಲಿಮೆಂಟ್. ಸೊ ಇದಿಷ್ಟು ಸಿಂಬಲ್ಗಳು ಕೂಡ ನಿಮಗೆ ನೆನಪಲ್ಲಿರಬೇಕು. ಸೊ ಒನ್ ಮಾರ್ಕ್ಸ್, ಟೂ ಮಾರ್ಕ್ಸ್, ತ್ರೀ ಮಾರ್ಕ್ಸಲ್ಲಿ ಕೇಳಬಹುದಾದಂಥ ಕ್ವಶನ್ಸ್ಗಳಿದು. ಸೊ ನಾಟ್ ಗೇಟ್ ಈಸ್ ಎ ಲಾಜಿಕ್ ಗೇಟ್, ಬೇಸಿಕ್ ಗೇಟ್ ಇನ್ ವಿಚ್ ಇಟ್ ಕಾಂಪ್ಲಿಮೆಂಟ್ಸ್ ದಿ ಇನ್ಪುಟ್. ಆ್ಯಂಡ್ ಗೇಟ್ ಈಸ್ ಬೇಸಿಕ್ ಗೇಟ್ ಇನ್ ವಿಚ್ ಔಟ್ಪುಟ್ ಈಸ್ ಹೈ ವೆನ್ ಆಲ್ ದ ಇನ್ಪುಟ್ಸ್ ಆರ್ ಹೈ. ಹಿಯರ್ ಆರ್ ಗೇಟ್ ಈಸ್ ಬೇಸಿಕ್ ಗೇಟ್ ಇನ್ ವಿಚ್ ಔಟ್ಪುಟ್ ಈಸ್ ಹೈ ವೆನ್ ಎನಿ ಒನ್ ಆಫ್ ದ ಇನ್ಪುಟ್ ಈಸ್ ಹೈ. ಇನ್ ದಿಸ್ ಕೇಸ್ ವೆನ್ ನ್ಯಾಂಡ್ ಗೇಟ್ ಈಸ್ ಎ ಲಾಜಿಕ್ ಗೇಟ್ ಇನ್ ವಿಚ್ ಔಟ್ಪುಟ್ ಈಸ್ ಹೈ ವೆನ್ ಎನಿ ಒನ್ ಆಫ್ ದ ಇನ್ಪುಟ್ ಈಸ್ ಲೋ. ಹಿಯರ್ ವೆನ್ ಆಲ್ ದ ಇನ್ಪುಟ್ಸ್ ಆರ್ ಲೋ ದೆನ್ ಓನ್ಲಿ ಔಟ್ಪುಟ್ ಈಸ್ ಹೈ. ಹಿಯರ್ ಆಡ್ ನಂಬರ್ ಆಫ್ ಇನ್ಪುಟ್ಸ್ ಆರ್ ಹೈ ದೆನ್ ಔಟ್ಪುಟ್ ವಿಲ್ ಬಿ ಹೈ. ಹಿಯರ್ ಈವನ್ ನಂಬರ್ ಆಫ್ ಇನ್ಪುಟ್ಸ್ ಆರ್ ಹೈ ದೆನ್ ಔಟ್ಪುಟ್ ವಿಲ್ ಬಿ ಹೈ. ಈ ಥರ ನಾವು ಗೇಟ್ಸ್ಗಳನ್ನ ಬರಿತೀವಿ. ಟೋಟಲಿ ದೇರ್ ಆರ್ ಸೆವೆನ್ ಡಿಫರೆಂಟ್ ಗೇಟ್ಸ್ ಆರ್ ದೇರ್, ಫಂಡಮೆಂಟಲ್ ಗೇಟ್ಸ್ ಆ್ಯಂಡ್ ದೆನ್ ದೀಸ್ ಆರ್ ಡಿರೈವ್ಡ್ ಗೇಟ್ಸ್ ಆ್ಯಸ್ ವೆಲ್ ಆಸ್ ಯೂನಿವರ್ಸಲ್ ಗೇಟ್ಸ್ ಆ್ಯಂಡ್ ದೀಸ್ ಆರ್ ಅದರ್ ಗೇಟ್ಸ್. ಸೊ ಇದಿಷ್ಟನ್ನು ಕೂಡ ನಾವು ಗೇಟ್ಸಲ್ಲಿ ಹೇಳ್ಕೊಳ್ತೀವಿ. ಅದೇ ಥರ ನ್ಯಾಂಡು ಮತ್ತು ನಾರನ್ನು ನಾವು ಯೂನಿವರ್ಸಲ್ ಗೇಟ್ಸ್ ಅಂತ ಹೇಳಿ ಕರಿತೀವಿ. ಯೂನಿವರ್ಸಲ್ ಗೇಟ್ಸ್ ಅಂತ ಹೇಳಿ ಕರಿತೀವಿ. ಏನಕ್ಕೆ ಇದನ್ನು ಯೂನಿವರ್ಸಲ್ ಗೇಟ್ಸ್ ಅಂತ ಹೇಳಿ ಕರಿತೀವಿ ಅನ್ನೋದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣಂತೆ. ಸೊ ಇದಿಷ್ಟನ್ನು ಡಯಾಗ್ರಾಮ್ನ ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿ. ಸೊ ಐ ವಿಲ್ ಕಂಟಿನ್ಯೂ ಇನ್ ದಿ ನೆಕ್ಸ್ಟ್ ಸೆಷನ್. ಥ್ಯಾಂಕ್ ಯು.